ಮನುಷ್ಯ ಇವೆಲ್ಲ ಬೇಕಿತ್ತೇನ್ರಿ ಇವಲ್ಲ ಅವನ ಉಪಯೋಗಕ್ಕೋಸ್ಕರ ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡಿಬಾರ್ದು. ಎಲ್ಲ ಅಷ್ಟೇ ಸರ್, ಎಲ್ಲವರೆಗೂ ಅಷ್ಟೇ. ಹೆಣ್ಣು ಮಕ್ಕಳಿಗೆ ಫ್ರೀ ಆಟೋದವ್ರಿಗೆ ಆ ಗೌರ್ಮೆಂಟ್ ಬಂದ್ರು ಯಾರು ಮಾಡಲಿಲ್ಲ ಸರ್. ಯಾವುದು ಕರಪ್ಷನ್ ಇಲ್ಲ. ಅದೇ ಮೋದಿನೇ ಬಂದ್ರೆ ಮೇಲು ಅಂತ. ಎಲ್ಲ ಠಗರು ಠಗರು ಠಗರೇ ಅವರು. ಐದು ಯೋಜನೆ ಕೊಟ್ಟಿದ್ದಾರೆ ಯಾವ ಯೋಜನೆನೂ ಸರಿಪಡಿಸೋಕ್ಕೆ ಸರ್ಕಾರಕ್ಕೆ ತೊಂದರೆ ಆಗುತ್ತೆ. ಯಾವುದೇ ಮಾಡಿದ್ರೂ ಎಲೆಕ್ಟ್ರಿಕ್ ಬಿಲ್ ಆಗಲಿ, ವಾಟರ್ ಇದೋ ಏನೋ ರೋಜ್ ಇದೋ ಮಹಿಳೆಯರಿಗೆ ಕೊಡೋದು ಎಲ್ಲ ಕೊಡೋದು ಭಾಳ ಬರ್ಡನ್ ಆಗುತ್ತೆ ಸರ್ಕಾರದಿಂದ. ಭಾಳ ಸಿದ್ದರಾಮಯ್ಯವರು ಎಲ್ಲ ಅನುಕೂಲ ಮಾಡ್ಕೊಂಡು ಏನೋ ಮಾಡ್ತಾಯಿದ್ದಾರೆ, ಆದರೆ ಮಾಡಿದ್ರೂ ಸ್ವಲ್ಪ ತೊಂದರೆ ಆಗುತ್ತೆ. ಆದರೆ ಯಾವುದೇ ಕೆಲಸ ಮಾಡಿದ್ರೂ ಒಂದು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಕಾಂಗ್ರೆಸ್ ಅವರು ಮುಂದಿದ್ದಾರೆ. ಆದರೆ ಯಾವುದೇ ಮಾಡಬೇಕಾದ್ರೂ ನೋಡಿ ಯೋಚನೆ ಮಾಡಿ ಮಾಡಬೇಕು. ಆದರೆ ಬಂದು ಎಲ್ಲ ಆಗ್ತಾ ಇದೆ, ಆದರೆ ಬಂದು ಸಿದ್ದರಾಮಯ್ಯ ಅವರು ಹೇಳ್ತಾ ಇರೋದು ಎಲ್ಲ ಠಗರು ಠಗರು ಠಗರೇ ಅವರು ಮಾಡಿದ್ದಾರೆ. ಎಲ್ಲ ಅನುಕೂಲನೂ ಮಾಡಿಕೊಟ್ಟಿದ್ದಾರೆ, ಆದರೆ ಬಂದು ಜೀವನದಲ್ಲಿ ಹೆಣ್ಣು ಮಕ್ಕಳಿಗೆ ಫ್ರೀ, ಆದರೆ ಗಂಡಸರಿಗೆ ಹಿರಿಯ ನಾಗರಿಕರಿಗೆ ಈಗ ಗಂಡಸರಿಗೆ ಯಾವುದು ಫ್ರೀ ಇಲ್ಲ. ಯಾವುದನ್ನು ನಾವು ಕಷ್ಟ ಬಿದ್ದು ನಾವು ಹೋಗಬೇಕು. ಆದರೆ ಬಂದು ಒಂದೇ ಒಂದು ಜೀವನದಲ್ಲಿ ಕಲಿಬೇಕಾದರೆ ನಮ್ಮ ಟಗರು ಕರೆಕ್ಟಾಗಿ ಇದ್ದಾನೆ ಮನುಷ್ಯ. ಆದರೆ ಬಂದು ಯಾವುದು ಕರಪ್ಷನ್ ಇಲ್ಲ. ಆದರೆ ಬಂದು ಡಿ ಕೆ ಶಿವಕುಮಾರ್ ಅವರು ಹೇಳೋದು ಒಂದು ಅಭಿವೃದ್ಧಿ ಮಾಡ್ತೀವಿ ಅಂತ. ಇವಾಗ ಅಭಿವೃದ್ಧಿ ಇವಾಗೇ ಸ್ಟಾರ್ಟ್ ಆಗಿದೆ. ಅಭಿವೃದ್ಧಿ ಹೆಂಗೆ ಮಾಡ್ತಾರೆ ಅದನ್ನು ನೋಡಬೇಕು. ಇವಾಗ ಇದು ಐದು ಯೋಜನೆಯನ್ನ ಸರಿಪಡಿಸ್ತಾರ? ಈ ಐದು ಯೋಜನೆಯಲ್ಲಿ ಒಂದು ಗೃಹಲಕ್ಷ್ಮಿ, ಒಂದು ವಿದ್ಯತ್ತು, ಇದು ಆಗಿದೆ. ಆಮೇಲೆ ಬಂದು ಈ ಡಿಪ್ಲೊಮಾ ಮಾಡಿದವ್ರು ಇಂಜಿನಿಯರಿಂಗ್ ಮಾಡಿದವ್ರಿಗೆ ಕೊಡೋಕ್ಕೆ ಆಗತ್ತಾ? ಭಾಳ ಕಷ್ಟ ಇದೆ ಸರ್ಕಾರದಲ್ಲಿ, ಭಾಳ ಕಷ್ಟ ಇದೆ ಸರ್ಕಾರದಲ್ಲಿ. ನೋಡಬೇಕಾದ್ರೆ ನೋಡಿ ಜೀವನ ಮಾಡಬೇಕು ಅಂದರೆ ಅರ್ಥ ಮಾಡ್ಕೊಂಡು ಮಾಡಬೇಕು. ಆದರೆ ಸಿದ್ದರಾಮಯ್ಯ ಅವರು ಎಲ್ಲದಕ್ಕೂ ರೆಡಿ ಇದ್ದಾರೆ, ಆದರೆ ಕಿಂಗ್ ಮೇಕರ್ ಸಿದ್ದರಾಮಯ್ಯ. ಆದರೆ ಬಂದು ಏನು ಮಾಡೋಕ್ಕಾಗುತ್ತೆ? ಸರ್ಕಾರಕ್ಕೆ ಕಷ್ಟ ಆಗಲ್ಲ. ಅವರು ಯಾವ ಥರ ಯೋಜನೆ ಮಾಡ್ಕೊಂಡಿದ್ದಾರೆ, ಅವರು ಯಾವ ಥರ ಕಮಿಟ್ಮೆಂಟ್ ಮಾಡ್ಕೊಂಡಿದ್ದಾರೆ, ಅದು ಇಲ್ದೇ ಮಾಡೋಕ್ಕಾಗಲ್ಲ ಸರ್. ಇದು ಯಾವುದೋ ಒಂದು ಕಮಿಟ್ಮೆಂಟ್ ಇದೆ, ಆ ಕಮಿಟ್ಮೆಂಟಿಂದನೇ ಮಾಡ್ತಾ ಇರೋದವರು. ಸುಮ್ಮನೆ ಸರ್ಕಾರ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರದ್ದು ಏನೋ ಯೋಜನೆ ಇದೆ. ಅವ್ರಿಗೆ ನಾವು ಮಾಡಬೇಕು, ನಾನು ಕೊಡ್ತೀನಿ, ಅಭಿವೃದ್ಧಿ ಮಾಡ್ತೀನಿ, ಕಾಂಗ್ರೆಸ್ ಬಂದಿದೆ ನಮ್ಮ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಬಿ ಜೆ ಪಿಯವ್ರು ಕೊಟ್ಟಿದ್ದು, ರೈತರಿಗೆ ಕೊಟ್ಟಿದ್ದು 6,000, ಅದು ಮೋಸ. ಅದು ಬಂದು ರೈತರಿಗೆ ಕೊಟ್ಟು ಎಲ್ಲ ಬಂದು ಕೂತ್ಕೊಂಡು ಅಲ್ಲಿ ರಸ್ತೆ ಗಿಟ್ಟ ಹೊಡಿತಾರೆ, ಅದು ಮೋಸ. ಅವ್ರು ಐದು ಕೆ ಜಿ ಅಕ್ಕಿ ಕೊಡ್ತಾರೆ, ಅದು ಇನ್ನೂ ಮೋಸ. ಇವರು 5 ಕೆಜಿ ಅಕ್ಕಿ ಕೇಳಿದ್ದು, ಇವ್ರದ್ದು ಒಂದು ಧರ್ಮನೇ, ಯಾವ್ದು ಹೇಳೋಕ್ಕೂ ಆಗಲ್ಲ. ಅಂದರೆ ಇವರು ಏನು ಗ್ಯಾರಂಟಿಗಳನ್ನ ಕೊಡ್ತಿದ್ರೆ ಅದರಿಂದ ಬಡವ್ರಿಗೆ ಉಪಯೋಗ ಆಗುತ್ತಾ? ಅದು ಅನುಕೂಲ ಆದವ್ರು ತಗೋತಾರೆ, ಅನುಕೂಲ ಆಗದಿದ್ದವ್ರು ಸಿಕ್ಕಲ್ಲ. ಯಾಕಂದರೆ ಮನುಷ್ಯನಿಗೆ ಒಂದೇ ಅಲ್ಲ, ಅಕ್ಕಿ ಕೊಟ್ಟರೆ ಒಳ್ಳೆಯದು, ಅಕ್ಕಿ ಕೊಡ್ದೇ ಇದು ಕೊಟ್ಟರೆ ಏನು, ದುಡ್ಡು ಕೊಟ್ಟರೆ ಗಂಡಸ್ರೇನು ಮಾಡಿದ್ರೆ ಕುಡ್ಕೊಂಡು ಚಿಂದ್ಕೊಂಡು ಆರಾಮಾಗಿರ್ತಾರೆ. ಅಕ್ಕಿ ಕೊಟ್ಟರೆ ಒಳ್ಳೇದು, ನಮಗಂತೂ ಯೂಸ್ ಆಯ್ತಿಲ್ಲ, ನಮ್ಗೆ ತೊಂದರೆ ಆಗೈತೆ. ಅದರಿಂದ ಫ್ರೀ ಮಾಡೋದ್ರಿಂದ, ಫ್ರೀ ಬಸ್ ಮಾಡೋದ್ರಿಂದ, ಬಸ್ ರೂಟಲ್ಲಿ ಎಲ್ಲಿಂದ ಎಲ್ಲಿಗೆ ಹೋದ್ರೂ ನಮಗೆ ಫುಲ್ಲು ಲಾಸ್ ಆಗ್ತಾಯಿದೆ. ಎಲ್ಲೂ ಬಾಡಿಗೆ ಇಲ್ಲ. ಈ ಓಲೋ ಊಬರ್ ನಂಬ್ಕೊಂಡು ಅಲ್ಲಿ 2 ಕಿಲೋಮೀಟ್ರಿಗೆ ಪಿಕಪ್ ಕೊಡ್ತಾ ಪಾಯಿಂಟ್ ಕೊಡ್ತಾವೆ. ನಮಗೆ ಆಟೋದವರು ಹೆಂಗೆ ಜೀವನ ಮಾಡಬೇಕು ಅನ್ನೋದು ಗೊತ್ತಾಯ್ತಾ ಇಲ್ಲ. ಯಾವುದೇ ರೀತಿ ಬಡವ್ರಿಗೆ ಯೂಸ್ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ? ಹೌದು, ಬಡವ್ರಿಗೂ ಯೂಸ್ ಆಗ್ತಾ ಇಲ್ಲ. ಅವರು ದುಡ್ಡು ಮಾಡೋಕ್ಕೋಸ್ಕರ ನಮ್ಮೇಲೇ ಟ್ಯಾಕ್ಸ್ ಎಲ್ಲ ನಮ್ಮ ಮೇಲೆ ಹಾಕ್ಬಿಟ್ಟು ನಮ್ಮಲ್ಲೇ ತಗೋತಾವ್ರೆ. ಎಲ್ಲ ರೇಟ್ಗಳು ಜಾಸ್ತಿ ಮಾಡಿದ್ದಾರೆ. ಇನ್ನೇನು ಅವರೇ ಅವ್ರ ಕೈಯಿಂದ ಏನು ಕೊಡ್ತಾ ಇರೋದು? ಎಲ್ಲ ನಮ್ಮ ಮೇಲೆ ಹಾಕಿ ನಮಗೆ ನಮ್ಮ ಹತ್ರನೇ ತಗೊಂಡು ನಮಗೆ ಫ್ರೀ ಅಂತ ಮಾಡ್ತಾವ್ರೆ. ಈಗ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದರು, ಈಗ 10 ಕೆಜಿ ಅಕ್ಕಿ ಕೊಡೋಕ್ಕಾಗಲ್ಲ, ಅಕ್ಕಿ ಎಲ್ಲೂ ಸಿಗ್ತಾಯಿಲ್ಲ ಅಂದ್ಬಿಟ್ಟು 5 ಕೆಜಿ ಏನು ಕೊಡ್ತಿದ್ರು ಮೊದಲು ಅದನ್ನೇ ಕಂಟಿನ್ಯೂ ಮಾಡಿ 5 ಕೆಜಿ ದುಡ್ಡು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಈಗ ದುಡ್ಡು ಕೊಟ್ಟರೆ ಬೆಟರ್ ಅಕ್ಕಿ ಕೊಟ್ಟರೆ ಬೆಟರ್ ಸರ್?
ಅಕ್ಕಿ ಕೊಟ್ರೆ ಬೆಟರ್ ದುಡ್ಡು ಕೊಟ್ರೆ ಏನು ಮಾಡ್ತಾರೆ ಅವನು ಕೊಡೋದ್ರೆ ಅಕ್ಕಿ 170 ರೂಪಾಯಿ ಕೊಡ್ತಾನೆ ಆ 170 ರೂಪಾಯಿ ಈಗ ಹೋಗಿ 1 ಕೆಜಿ ಅಕ್ಕಿ ಮಾತಾಡಿಸಿ ಗೊತ್ತಾಯ್ತದೆ ಅಂಗಡಿನಲ್ಲಿ ಏನು ರೇಟ್ ಐತೆ ಅಂತ ಅವರು ಹೇಳಿದಂಗೆ ರೇಟ್ ಕೊಡಬೇಕಲ್ಲ ಇಲ್ಲಿ ದುಡ್ಡು ಕೊಡ ಅಕ್ಕಿ ಕೊಟ್ರೆ ಓಕೆ ಏನೋ ಒಂದು 10 ಕೆಜಿ 5 ಕೆಜಿನೇ ಸಾಕಾಗಿತ್ತು ಇವಾಗ 10 ಕೆಜಿ ಕೊಡೋದ್ರಿಂದ ಆ ಅಕ್ಕಿಗೆ ಅಕ್ಕಿರೋ ರೇಟ್ನ ನಮ್ಮ ಮೇಲೆ ತಗೋತಾರೆ ಆ ದುಡ್ಡನ್ನೂ ಇನ್ನೆಲ್ಲಿ ಐತೆ ಇಲ್ಲಿ ಇನ್ನೆಲ್ಲಿ ಗೌರ್ಮೆಂಟ್ ಇಂದ ಏನು ಮಾಡ್ತಾ ಇದ್ದಾರೆ ಅಂತ ಗೌರ್ಮೆಂಟ್ ಬಡವ್ರ ಪರ ಏನು ಕೆಲಸ ಮಾಡ್ತಾ ಇಲ್ಲ ಸರ್ ಹಂಗಾದ್ರೆ ಅದೇನು ಹೇಳಕ್ಕಲ್ಲ ಸರ್ ಅದ್ರ ಬಗ್ಗೆ ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ನ ಈ ಬಡವ್ರ ಬಗ್ಗೆ ಏನು ಮಾಡ್ತಾ ಇದ್ದಾರೆ ಅವ್ರದ್ದು ಅವರು ಏನು ಗೆಲ್ಲಲ್ಲ ಅಂತ ಗೊತ್ತಿತ್ತು ಅದಕ್ಕೋಸ್ಕರ ಕೊಟ್ಬಿಟ್ರು ಇವಾಗ ಗೆದ್ಮೇಲೆ ಕೊಡಲೇಬೇಕು ನಮ್ಮ ಬಂದೈತೆ ಎಲ್ಲ ನಮ್ಮ ತಲೆ ಮೇಲೆ ಎಳೆದ್ಬಿಟ್ಟು ಮಾಡ್ತಾ ಇದ್ದಾರೆ ಅಷ್ಟೇ ಇದರಿಂದ ಬಿಜೆಪಿ ಸರ್ಕಾರ ಇದ್ದಾಗಲೂ ಇದೇ ತರ ತೊಂದರೆಗಳಾಗ್ತಿದೆ ಸರ್ ಎಲ್ಲ ಅಷ್ಟೇ ಸರ್ ಎಲ್ಲವರೆಗೂ ಅಷ್ಟೇ ಗೆದ್ಮೇಲೆ ಯಾರಿಗೇನು ಒಳ್ಳೇದು ಮಾಡ್ತಾರೆ ಅಂತ ಹೇಳ ನಮ್ಮ ದುಡ್ಡು ನಾವು ದುಡಿಬೇಕು ನಾವು ತಿನ್ಬೇಕು ಅಷ್ಟೇ ಹೆಂಗೋ ಆಟೋ ಡ್ರೈವರ್ಗಳು ಜೆ ಡಿ ಎಸ್ ತಾವು ಬಂದಿದ್ರೆ ಒಂದು ಸ್ವಲ್ಪ ಕುಮಾರಣ್ಣ ಹೆಲ್ಪ್ ಮಾಡ್ತಾ ಇದ್ರು ಅದು ಇವಾಗ ಬಂದಿರೋ ಸರ್ಕಾರ ಯಾರು ಮಾಡ್ತಾ ಇಲ್ಲ ಸರ್ ಇವರು ಬಡವ್ರ ಪರವಾಗಿ ಒಳ್ಳೆ ಕೆಲಸಗಳು ಏನು ಮಾಡ್ಬೋದಿತ್ತು ಸರ್ ಇವಾಗ ಸ್ಕೂಲ್ ಟ್ರಿಪ್ ಸ್ಕೂಲ್ ಮಕ್ಕಳುಗಳಿಗೆ ಡೊನೇಷನ್ ದಾಗಲಿ ಅದು ಇದು ಕಮ್ಮಿ ಮಾಡಿದ್ರೆ ಆಯ್ತಿತ್ತು ಇವಾಗ ಯಾವ ಫ್ರೀ ಬಸ್ ಅಂತ ಮಾಡಿದ್ದಾರೆ ಎಲ್ಲ ಕಿತ್ತಾಡ್ಸಾಯ್ತಾರೆ ನೋಡ್ತಾ ಇದ್ದೀರಲ್ಲ ದಿನ ನೀವು ನ್ಯೂಸ್ಗಳಲ್ಲಿ ಒಂದು ಬಸ್ಗೆ 100 ಜನ ಡೋರ್ ಕಿತ್ತಾಕೋದು ಅಲ್ಲತ್ತೋದು ಎಲ್ಲ ಕಡೆ ತೊಂದರೆ ಆಯ್ತಾ ಇದೆ ಇವಾಗ ಲೇಡೀಸ್ಗೆ ಫ್ರೀ ಮಾಡಿದ್ದಾರೆ ಇವಾಗ ಮನೆಯಲ್ಲಿ ಎಲ್ಲ ಎಲ್ಲರೂ ಹೋಗ್ಬೇಕು ಅಂದರೆ ಮನೆಯಲ್ಲೇ ಇರೋದಿಲ್ಲ ಹೊರಟಾಯ್ತಾರೆ ಯಾವಾಗ ಹೋಗ್ತಾರೆ ಯಾವಾಗ ಬರ್ತಾರೆ ಅಂದರೆ ಗೊತ್ತಿಲ್ಲ ಏನು ಹಿಂಗೆ ಬಸ್ ಚಾರ್ಜ್ಗೆ ಹಿಂಗೆ ಕಾಸು ಏನು ಕೊಡೋಂಗಿಲ್ಲ ಅಂದ್ಬಿಟ್ಟು ವಾರಕ್ಕೆ 3 ದಿನ ಊರಿಗೆ ಹೋಗ್ತಾರೆ ಏನು ಮಾಡ್ತಾರೆ ನಾವು ಹೋಗಿ ಬೆಳಗ್ಗೆ ದುಡ್ಕೊಂಡು ಊಟ ಹೋಟ್ಲ ತಿನ್ಬಿಟ್ಟು ಮನೆ ಮಲಿಕಬೇಕು ಅಷ್ಟೇ ಆಟೋದವ್ರ ಪರವಾಗಿ ಏನು ಚೇಂಜಸ್ ಮಾಡ್ಬೇಕು ಸರ್ ಸರ್ಕಾರ ಆಟೋದವ್ರಿಗೆ ಯಾವ ಗೌರ್ಮೆಂಟ್ ಬಂದರೂ ಯಾರು ಮಾಡಲಿಲ್ಲ ಸರ್ ಇವಾಗಾರ ಇರೋದಾರ ಫ್ರೀ ಮಾಡಿರೋದ ಕ್ಯಾನ್ಸಲ್ ಮಾಡಿಬಿಟ್ಟು ಆಟೋ ಡ್ರೈವರ್ಗೆ ನೆಮ್ಮದಿಯಾಗಿ ಇವಾಗೆಲ್ಲ ತಿಂತಾ ಇದಾರಲ್ಲ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ನೆಮ್ಮದಿಯಾಗಿ ಮೀಟ್ರ್ ಹಾಕೊಂಡು ಬಾಡಿಗೆ ಹೊಡೆಯೋ ಥರ ಮಾಡೋಕ್ಕೆ ಹೇಳಿ ಅವಾಗಾರ ಒಂದು ಸ್ವಲ್ಪ ಆಟೋದವ್ರು ನೆಮ್ಮದಿಯಾಗಿರ್ತಾರೆ ನಮಗೆ ಈ ಬಿ ಜೆ ಪಿ ಪಕ್ಷ ಕಾಂಗ್ರೆಸ್ ಪಕ್ಷ ಇಷ್ಟ ಇಲ್ಲ ಆಟೋ ಡ್ರೈವರ್ಸ್ಗಳಿಗೆ ಅಂತಂದ್ರೆ ಕುಮಾರಣ್ಣ ಬಂದಿದ್ದ ಅಂತಂದ್ರೆ ಏನೋ ಒಂದು ದಾರಿ ತೋರಿಸಿರೋರು ಒಳ್ಳೇದು ಮಾಡಿರೋರು ಒಳ್ಳೆ ಹೆಲ್ಪ್ ಮಾಡಿರೋರು ಈ ಕಾಂಗ್ರೆಸ್ ಅವರು ಈ ಬಿ ಜೆ ಪಿ ಅವರು ಇವ್ರದ್ದು ಲೆಕ್ಕಾಚಾರಣೆ ಇಲ್ಲ ಅವ್ರು ದೋಚದೆ ಆಗ್ಬಿಡೈತೆ ಹೊರತು ಬಾಡೋರ್ಗಂತೂ ಇಲ್ವೇ ಇಲ್ಲ ಬಿ ಜೆ ಪಿಯವ್ರು ಕೂತ್ಕೊಂಡಿದ್ರು ಅವರು ದೋಚ್ಕೊಂಡ್ರು ಇವ್ರದ್ದು 1.5 ತಿಂಗಳಾಯಿತು ಕೂತ್ಕೊಂಡು ಇವ್ರು ದೋಚದ್ದು ಏನಂತಂದ್ರೆ ಇವ್ರು ದೋಚ್ಕೊಳ್ಳೋದಕ್ಕೆ ಎಸ್ಟಿಮೇಟ್ ಹಾಕ್ತಾರೆ ಇವಾಗ 5 ಥರ ಕೊಡ್ತೀನಿ ಅಂತ ಹೇಳಿದ್ರು ಏನೇನಕ್ಕೆ ನಮ್ಮವನೇ ಎಲ್ಲ ಕಿತ್ಕೊಂತವ್ರೆ 700 ರೂಪಾಯಿ ಬತ್ತೈತೆ ಕರೆಂಟ್ ಬಿಲ್ಲಿಗೆ 1200 ರೂಪಾಯಿ ಬತ್ತೈತೆ ನಮ್ಮ ಹತ್ರ ಕಿತ್ಕೊಂತವ್ರೆ ಅಲ್ಲಿ ಕೊಡ್ತಾವ್ರೆ ಕೆರೆನ ಏನು ಕೆರೆಚಲ್ಲಿ ಅವ್ರು ಇನ್ನು ಎಕ್ಸ್ಟ್ರಾ ಇನ್ನು ಅವ್ರೇನು ಹಾಕ್ತಾವ್ರೆ ಸರ್ ಎಕ್ಸ್ಟ್ರಾ ಏನೂ ಹಾಕ್ತಾಯಿಲ್ಲ ಅವರು ನಮ್ಮ ಹತ್ರ ಕಿತ್ಕೊಂಡು ನಮ್ಮ ಹತ್ರ ಹಾಕೊಂತಾರೆ ಅದರಲ್ಲಿ ಬೇರೆ ಸಿದ್ದರಾಮಯ್ಯ ಬೇರೆ ಕಡೇ ಎಲೆಕ್ಷನ್ ಅಂತ ಹೇಳ್ದ ಅವ್ನ ಅಕೌಂಟ್ಗಳಿಗೆ ಹಾಕ್ಕೊಬೇಕಲ್ವಾ ಅದಕ್ಕೋಸ್ಕರ ಮಾಡ್ಕೊತಾವ ಶ್ರೇಯನ್ ಅವನೇನು ಮಾಡೋಣ ಅವ್ನು ಸಿದ್ದರಾಮಯ್ಯ ಎಂಥದ್ದು ಮಾಡಿಲ್ಲ ಯಾ ಆಟೋ ಡ್ರೈವರ್ಗೆ ಏನೂ ಮಾಡಿಲ್ಲ ಅವನು ಎಂತವರೆಲ್ಲ ಶಾಪಗಳು ಹಾಕೋರು ಗೊತ್ತಾ ಅವನಿಗೆ ಎಷ್ಟು ಜನ ಕೈ ಕಟ್ಟಾಗಿದೆ ಇವೆಲ್ಲ ಬೇಕಿತ್ತೇನ್ರಿ ಇವೆಲ್ಲ ಅವನ ಉಪಯೋಗಕ್ಕೋಸ್ಕರ ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡಿಬಾರ್ದು ಇನ್ನೊಬ್ರ ಬಗ್ಗೆ ಫ್ಯೂಚರ್ ಬಗ್ಗೆ ಏನೋ ಅರ್ಥ ಮಾಡ್ಕೊಬೇಕು ಯಾವ ಥರ ಯಾವ ಸೀಮೆ ಮೇಲಿಲ್ಲ ಅವನು ಸಿದ್ದರಾಮಯ್ಯ ರೀ ಅವನು ಈಗ ಗೌರ್ಮೆಂಟ್ ಅವರು ಪ್ರಣಾಳಿಕೆ ಕೊಟ್ಟಿದಾರಲ್ಲ ಫ್ರೀ ಘೋಷಣೆ ಇದೆಲ್ಲ ಬಡವ್ರಿಗೆ ಯೂಸ್ ಆಗ್ತಿದ್ಯಾ ಉಪಯೋಗ ಆಗ್ತಿದ್ಯಾ ಹಾಂ ಅವ್ರದ್ದು ಅವ್ರಿಗೆ ನಡೀತದೆ ನಮ್ಮದು ನಮಗೆ ನಡೀತಾ ಇದೆ ನಮಗೆ ಅದು ನಮಗೆ ಸಂಬಂಧನೇ ಇಲ್ಲ ನಮ್ಮದು ನಮಗೆ ನಡೀತಾ ಇದೆ ಕೊಟ್ಟಿದ್ದಾರೆ ಅದು ಉಪಯೋಗ ಆಗ್ತಾ ಆಗ ಅವ್ರಿಗೆ ಆಗ್ತಾ ಇದೆ ಇಲ್ಲದವ್ರಿಗೆ ಇಲ್ಲ ಅವ್ರವ್ರ ಮೇಲೆ ಇದು ಡಿಫ್ರೆನ್ಸ್ ಇದೆ ಹಾಂ ಲೇಡೀಸ್ಗೆ ಅವ್ರಿಗೂ ತುಂಬ ಯೂಸ್ ಆಗ್ತಾ ಇದೆ ಅವ್ರವ್ರದ್ದು ಅವ್ರಿಗೆ ನಡೀತಾ ಇದೆ ನಮ್ಮದು ನಮಗೆ ನಡೀತಾ ಇದೆ ನಮಗೇನು ತೊಂದರೆ ಇಲ್ಲ ನಮ್ಮದು ಪರ್ಮನೆಂಟ್ ಕಸ್ಟಮರ್ಗಳು ನಮಗೆ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ ಅವ್ರದ್ದು ಅವ್ರಿಗೆ ಅದಕ್ಕೆ ಏನು ಅದು ಅಕ್ಕಿ ಕೊಟ್ರೂ ಒಳ್ಳೇದು ದುಡ್ಡು ಕೊಟ್ರೂ ಒಳ್ಳೇದು ಎರಡಕ್ಕೂ ಇದೇ ಇದೆ ಅದಕ್ಕೇನು ತೊಂದರೆ ಇಲ್ಲ ಹೌದು 100% ಅದು ಸ್ವಲ್ಪ ತೊಂದರೆ ಆಗಿದೆ ಅದು ಕರೆಂಟ್ದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ 1-2 ಡಬಲ್ ಬರ್ತಲೇ ಇದೆ ಕರೆಂಟ್ ಬಿಲ್ ಗೌರ್ಮೆಂಟ್ ಈಗ ಇನ್ನೂ ಅದಕ್ಕೆ ಇದು ಆಗಿಲ್ಲ ಸ್ವಲ್ಪ ದಿನ ಹೋದ್ಮೇಲೆ ಪರ್ಫೆಕ್ಟ್ ಆಗಿ ಗೊತ್ತಾಗತ್ತೆ
ಇನ್ನಾದರೂ ಸಕ್ಸಸ್ ಇದು ಆಗಿಲ್ಲ ಇದು ಈಗ ಗವರ್ನಮೆಂಟ್ ಅವರು ಈ ಐದು ಪ್ರಣಾಳಿಕೆ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರಲ್ಲ ಇದೆಲ್ಲ ಬಡವರಿಗೆ ಯೂಸ್ ಆಗ್ತಿದೆ ಸರ್ ಎಲ್ಲಿ ಅವರು ಇಂಪ್ರೂವ್ಮೆಂಟ್ ಮಾಡಿಲ್ವಲ್ಲ ಬಸ್ದೊಂದು ಮಾಡಿದ್ದಾರೆ ಅಷ್ಟೇ ಏನೋ ಜನ ಅದೊಂದು ಉಪಯೋಗ ಆಗಿದೆ ಅಷ್ಟೇ ಇನ್ನು ಯಾವೆಲ್ಲ ಕಂಡೀಷನ್ಗಳು ಇಟ್ಕೊಂಡು ಒಂದು ಇಂಪ್ರೂವ್ಮೆಂಟ್ ಮಾಡಿಲ್ವಲ್ಲ ಈ ಅಕ್ಕಿ ಅಂತ ಹೇಳಿದ್ರು ಎರಡು ಜಿಲ್ಲೆಗೆ ಹಾಕಿದ್ರು ಯಾವ ಕೆಲವರಿಗೆ ಬಂದಿದೆ ಕೆಲವರಿಗೆ ಬಂದಿಲ್ಲ ಓಕೆ ಈಗ ಲೇಡೀಸ್ ಗೆ ಬಸ್ ಎಲ್ಲ ಫ್ರೀ ಮಾಡಿದಾರಲ್ಲ ಇದರಿಂದ ಲೇಡೀಸ್ ಗೆ ಯೂಸ್ ಆಗ್ತಿದೆ ಸರ್ ನಿಜವಾಗ್ಲೂ ಬಡವರಿಗೆಲ್ಲ ಉಪಯೋಗ ಆಗ್ತಿದ್ಯಾ ಬಡವರಿಗೂ ಆಗ್ತಾ ಇದೆ ಮೀಸೆ ಎಲ್ಲರೂ ಉಪಯೋಗಿಸ್ಕೊಳ್ತಾ ಇದ್ದಾರೆ ಬಡವರಿಗೆ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು 10 ಕೆಜಿ ಕೊಡಕ ಆಗಲ್ಲ ಅಂತ 5 ಕೆಜಿ ಕೊಟ್ಬಿಡಿ 5 ಕೆಜಿ ಹಣ ಕೊಡ್ತಾ ಇದ್ದಾರೆ ದುಡ್ಡು ಹಾಕ್ತೀನಿ ಅಂದ್ರು ಕೆಲವು ಜಿಲ್ಲೆಗೇನೋ ಹಾಕಿದಾರಂತೆ ಕೋಲಾರ ಜಿಲ್ಲೆಯಲ್ಲೇ ಏನೋ ಹಾಕಿ ಮೈಸೂರು ಜಿಲ್ಲೆ ಹಾಕಿದ್ದಾರೆ ಕೋಲಾರ ಜಿಲ್ಲೆಯಲ್ಲಿ ಯಾರೋ ನಮ್ಮವರು ಇದ್ದರು ವಿಚಾರಿಸ್ರಿ ಇನ್ನೂ ಬಂದೇ ಇಲ್ಲ ಅಂತ ಅಲ್ಲ ಸರ್ ಈಗ ಅಕ್ಕಿ ಅಕ್ಕಿ ಬದಲು ಹಣ ಕೊಡ್ತೀನಿ ಅಂತ ಇರಲ್ಲ ಅಕ್ಕಿ ಕೊಟ್ಟರೆ ಒಳ್ಳೇದಾ ದುಡ್ಡು ಕೊಟ್ಟರೆ ಒಳ್ಳೇದಾ ಅಂತ ಅಕ್ಕಿ ಕೊಟ್ಟರೆ ಒಳ್ಳೇದು ಬಡವರು ತೀರಾ ಬಡವರಾಗಿದ್ದರೆ ಬೇರೆಯವರು ಇದ್ದರೆ ಅಕ್ಕಿ ಕೊಟ್ಟರೂ ಅದು ಮಾರ್ಕೊಳ್ತಾರೆ ಅಷ್ಟೇ ತುಂಬಾ ಜನ ಆರೋಪ ಮಾಡ್ತಾ ಇದ್ದಾರೆ ಈ ಫ್ರೀ ಎಲ್ಲ ಬ್ಯಾಡ್ವಾಗಿತ್ತು ನಮಗೆ ಮೊದಲು ತರನೇ ಇದ್ದಿದ್ರೆ ಸಾಕಾಗಿತ್ತು ಸರ್ಕಾರ ಅಂತ ಒಂದ ಕಡೆ ಫ್ರೀ ಕೊಡ್ತೀನಿ ಅಂತ ಎಲ್ಲ ಫ್ರೀ ಕೊಟ್ಬಿಟ್ಟು ಇನ್ನೊಂದ ಕಡೆ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ ಮತ್ತೆ ಟ್ಯಾಕ್ಸ್ ಗಳು ಜಾಸ್ತಿ ಮಾಡ್ತಾ ಇದ್ದಾರೆ ಇತರ ಟ್ಯಾಕ್ಸ್ ಬೆಲೆ ಏರಿಕೆ ಎಲ್ಲ ಜಾಸ್ತಿ ಮಾಡಿ ಫ್ರೀ ಕೊಡೋ ಅಂತದ್ದು ಬೇಕಾಗಿತ್ತು ಸರ್ಕಾರಕ್ಕೆ ಇಲ್ಲ ಫ್ರೀ ಕೊಡೋ ಅಂತದ್ದು ಏನು ಬೇಕಾಗಿರಲಿಲ್ಲ ಈ ತರ ಫ್ರೀ ಕೊಟ್ಟು ಎಲ್ಲರಿಗೆ ಸೋಂಬೇರಿತನ ಕಲಿಸ್ತಾರೆ ಅಷ್ಟೇ ಯಾರು ಕೂಲಿಗಳೇ ಸಿಗೋದಿಲ್ಲ ಯಾರಿಗೂ ಹಳ್ಳಿಗಳಲ್ಲಿ ಎಲ್ಲ ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡಿದ್ದಾರೆ ಈಗ 2000 ಬರುತ್ತೆ ಅಂತಾರೆ ಬಸ್ಗಳಲ್ಲಿ ಫ್ರೀ ಒಂದು ಕೆಲಸಕ್ಕೆ ಕಳೆದ್ರೆ ಹಳ್ಳಿಗಳಲ್ಲಿ ಕೂಲಿ ಕೆಲಸಕ್ಕೆ ಬರೋದಿಲ್ಲ ಸರ್ ಓಕೆ ಸರ್ ಈಗ ಕಾಂಗ್ರೆಸ್ ಸರ್ಕಾರ ಬಡವರ ಪರವ ಕೆಲಸ ಮಾಡ್ತಿದೆ ಸರ್ ಏನು ಅಂತಾರಪ್ಪ ನೋಡಬೇಕು ಇವಾಗ ಇನ್ನೂ ಒಂದು ತಿಂಗಳು ಆಗಿದೆ ಇನ್ನೊಂದು 5-6 ತಿಂಗಳು ನೋಡಬೇಕು ಓಕೆ ಇನ್ನೇನು ಸ್ವಲ್ಪ ದಿನದಲ್ಲಿ ಲೋಕಸಭೆ ಎಲೆಕ್ಷನ್ ಬಂತು 5-6 ತಿಂಗಳು ನೋಡಬೇಕು ಅದು ಡಿಸೈಡ್ ಮಾಡಬೇಕಂದ್ರೆ ಮತ್ತೆ ಕೇಂದ್ರದಲ್ಲಿ ಯಾರು ಪಿ ಎಂ ಆಗಬೇಕಂತ ಬಯಸ್ತೀರಾ ಸರ್ ಗೊತ್ತಿಲ್ಲ ಅದೇ ಮೋದಿನೇ ಬಂದರೆ ಮೇಲು ಅಂತ ಮೋದಿ ಅವರನ್ನ ಬಿಟ್ರೆ ಆ ಕೆಪಾಸಿಟಿ ಯಾರಿಗೆ ಇರಬಹುದು ಮೋದಿ ಅಂತ ನಮಗೇನಿಲ್ಲ ಆದ್ರೆ ಇದರಲ್ಲಿ ಯಾರು ನಾಯಕರು ಇಲ್ಲವಲ್ಲ ಅದಕ್ಕೋಸ್ಕರ ಮೋದಿ ಆದ್ರೆ ಎಲ್ಲರಿಗೂ ನಾಯಕರಾಗಿದ್ದಾರೆ ಅವರಿಗೆ ಯಾರು ಒಬ್ಬರು ಇಲ್ಲವಲ್ಲ ಎಲ್ಲ ಕಿತ್ತಾಡ್ತಾರೆ ಯಾರು ಇವಾಗ ಅವರು ಇವರು ಆಗಲಿ ಪ್ರೈಮ್ ಮಿನಿಸ್ಟರ್ ಅಂತ ಅನೌನ್ಸ್ ಮಾಡೋರು ಯಾರು ಇಲ್ಲವಲ್ಲ ಸರ್ ಇವಾಗ ಮಧ್ಯದ ಬೆಲೆ ಏರಿಕೆ ಮಾಡಿಬಿಟ್ಟಿದ್ದಾರೆ ಮಧ್ಯದ ಬೆಲೆ ಏರಿಕೆ ಮಾಡಿದ್ರೆ ಕೆಲವೊಂದು ಕಡೆ ಈಗ ಮತ್ತೆ ಈ ಮಧ್ಯ ಪ್ರಿಯರು ಸ್ಟ್ರೈಕ್ ಕೂಡ ಮಾಡ್ತಾ ಇದ್ದಾರೆ ಮಧ್ಯ ಬೆಲೆ ಅಳಿಸಿ ಅಂತ ಅಲ್ಲ ಸರ್ ಈಗ ಮದ್ಯದ ಬೆಲೆ ಜಾಸ್ತಿ ಮಾಡೋದ್ರಿಂದ ಈ ಮದ್ಯ ಸೇವನೆ ಮಾಡೋರ ಸಂಖ್ಯೆ ಕಡಿಮೆ ಆಗ್ಬೋದು ಅಂತ ಪಾಪ ಶ್ರಮಜೀವಿಗಳಿಗೆ ಅದು ಜಾಸ್ತಿ ಏಟ್ ಆಗುತ್ತೆ ಯಾಕಂದ್ರೆ ಅವರೇ ಪಾಪ ಏನು ಕಷ್ಟಪಟ್ಟು ಕೆಲಸ ಮಾಡಿ ಏನೋ ದಾಹ ತೀರಿಸ್ಕೊಳಕ್ಕೆ ಕುಡಿತಾರಂತೆ ಬಡವರಿಗೆ ತೊಂದರೆ ಆಗುತ್ತೆ ಅದರಿಂದ